ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. ಇಟ್ಸ್ ಮೀ ಗಿರಿ ಆ್ಯಂಡ್ ಇವತ್ತು ನಮ್ಮ ಮುಂದೆ ಇಲ್ಲಿರೋದು ಬಂದ್ಬಿಟ್ಟು ರಾಯಲ್ ಎನ್ಫೀಲ್ಡ್ನ ಫಸ್ಟ್ ಎವರ್ ಎಲೆಕ್ಟ್ರಿಕ್ ಮೋಟರ್ ಸೈಕಲ್. ಸೊ ಇದು ಬಂದ್ಬಿಟ್ಟು ರಾಯಲ್ ಎನ್ಫೀಲ್ಡ್ನ ಫ್ಲೈಯಿಂಗ್ ಫ್ಲೀ C6 ಅನ್ನೋ ಒಂದು ಎಲೆಕ್ಟ್ರಿಕ್ ಮೋಟರ್ ಸೈಕಲ್. ಎಸ್, ಸೊ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ರಾಯಲ್ ಎನ್ಫೀಲ್ಡ್ ವಿಲ್ ಕಮ್ ಔಟ್ ವಿತ್ ಎಲೆಕ್ಟ್ರಿಕ್ ಮೋಟರ್ ಸೈಕಲ್ ಅಂತ. ಯಾಕಂದರೆ ರಾಯಲ್ ಎನ್ಫೀಲ್ಡ್ ಮೇನೇ ಬಂದ್ಬಿಟ್ಟು ಅದರ ಒಂದು ಎಕ್ಸಾಸ್ಟ್ ನೋಟ್. ಬಟ್ ಇವಾಗ ರಾಯಲ್ ಎನ್ಫೀಲ್ಡ್ ವಿತ್ ನೋ ಸೌಂಡ್ ಅನ್ನೋದು ಬಂದ್ಬಿಟ್ಟು ಸ್ವಲ್ಪ ಕೇಳಕ್ಕೆ ವಿಚಿತ್ರವಾಗಿದೆ. ಬಟ್ ಅದು ಹೆಂಗಿದೆ ಅಂತ ನೋಡಬೇಕು ಓಡಿಸುವಾಗ. ಸೊ ಇದು ಫಸ್ಟ್ ನೋಡಿದ್ರೆ ಇದರ ವೆಯ್ಟ್ ಬಗ್ಗೆ ನಾನು ಹೇಳ್ತೀನಿ. ಯಾಕಂದರೆ ಇದು ಬಂದ್ಬಿಟ್ಟು ಲೆಸ್ ವೆಯ್ಟ್. ಇದು ಅಪ್ರಾಕ್ಸಿಮೇಟ್ ಆಗಿ ನಿಮಗೆ 110 kg. ಸೊ ಒಬ್ಬೊಬ್ಬ ಅಂದರೆ ಆಲ್ಮೋಸ್ಟ್ ಸ್ಪ್ಲೆಂಡರ್ ಅಷ್ಟೇ ವೆಯ್ಟ್ ಇತ್ತು. ಸೊ ಈ ಬೈಕ್ನ ಏಕೆ ಯೂಸ್ ಮಾಡ್ತಾ ಇದ್ರು ಅಂದರೆ ವರ್ಲ್ಡ್ ವಾರ್ 2 ಬಂದ್ಬಿಟ್ಟು ಇದನ್ನ ಯೂಸ್ ಮಾಡ್ತಾ ಇದ್ರು. ಇದು ಲೈಟ್ ವೆಯ್ಟ್ ಮಾಡೋ ಕಾರಣ ಏನಂದ್ರೆ ಅವರು ಇದನ್ನ ಬಂದ್ಬಿಟ್ಟು ಏರೋಪ್ಲೇನ್ ಇಂದ ಪ್ಯಾರಾಶೂಟ್ ಮುಖಾಂತರ ಕೆಳಗಡೆ ಡ್ರಾಪ್ ಮಾಡ್ತಾ ಇದ್ರು. ಸೊ ಡ್ರಾಪ್ ಮಾಡಿದ್ಮೇಲೆ ಪ್ಯಾರಾಶೂಟ್ ರಿಮೂವ್ ಮಾಡ್ಬಿಟ್ಟು ಸೋಲ್ಜರ್ಸ್ ಬಂದ್ಬಿಟ್ಟು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಈ ಗಾಡಿನ ತೊಗೊಂಡು ಹೋಗ್ತಾ ಇದ್ರು. ಅದಕ್ಕೆ ಇದು ಮೇನ್ ಆಗಿ ಲೈಟ್ ವೆಯ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಇದು ಲೈಟ್ ವೆಯ್ಟ್ ಆಗೋಕ್ಕೆ ಏನು ಮಾಡಿದ್ದಾರೆ ಅಂದರೆ ಇದರಲ್ಲಿ ಯೂಸ್ ಮಾಡಿರೋದೆಲ್ಲ ಬಂದ್ಬಿಟ್ಟು ಒಂದು ಫೋರ್ಜ್ಡ್ ಅಲ್ಯೂಮಿನಿಯಂ ಮೆಟೀರಿಯಲ್ ಬಂದ್ಬಿಟ್ಟು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಅದರ ಮೋಟರ್ ಆಗಲಿ ಇಲ್ಲ ಫ್ರಂಟ್ ವೀಲ್ಸ್ ಮ್ಯಾಗ್ಸ್ ಆಗಲಿ ಇಲ್ಲ ಅದರ ಫೋಕ್ಸ್ ಆಗಲಿ ಇದರಲ್ಲೆಲ್ಲ ಬಂದ್ಬಿಟ್ಟು ಫೋರ್ಜ್ ಅಲ್ಯೂಮಿನಿಯಂ ಯೂಸ್ ಮಾಡಿರೋದ್ರಿಂದ ಇದರ ವೆಯ್ಟ್ ಇಷ್ಟು ರೆಡ್ಯೂಸ್ ಮಾಡೋಕ್ಕೆ ಸಾಧ್ಯತೆಗಳಾಗಿದೆ. ಸೊ ಇದ್ರ ಬಗ್ಗೆ ಯಾವುದೇ ಥರ ಒಂದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸು ನಮಗೆ ಗೊತ್ತಿಲ್ಲ. ಬಟ್ ಇದು ಜಸ್ಟ್ ಒಂದು ಶೋಕೇಸ್ ಮಾಡಿದ್ದಾರೆ. ನೀವು ಮುಂದೆ ನೋಡಿದರೆ ಡಿಸ್ಕ್ಸ್ ಇದೆ ಅಂತ ಗೊತ್ತಾಯಿತು, ಒಂದು USD ಫೋಕ್ ಇದೆ, ಪ್ಲಸ್ ನಮಗೆ ಬಂದ್ಬಿಟ್ಟು ಅಲಾಯ್ಸ್ ಇದೆ, ವೈಬ್ರೇದು ಬ್ರೇಕ್ಸ್ ಕೊಟ್ಟಿದ್ದಾರೆ. ಮೋಟರೇ ಬಂದ್ಬಿಟ್ಟು ನೋಡಿದ್ರೆ ನಿಮಗೆ ಒಂದು ಫೋರ್ಸ್ ಟೈಪು ಥಿಂಗ್ ಬಂದ್ಬಿಟ್ಟು ಅದರ ಒಂದು ಪ್ಯಾಟ್ರನ್ನೇ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಏನಂತ ನೋಡಿದ್ರೆ ಒಂದು 10 ರಿಂದ 12 PS ಆಫ್ ಪವರ್ ಇದು ಕೊಡ್ಬೋದು. ಅದೇ ಥರ ಇದರ ಟಾಪ್ ಸ್ಪೀಡ್ ನೋಡಿದ್ರೆ ನಿಮಗೆ 100 km/h ಇದರ ಟಾಪ್ ಸ್ಪೀಡ್ ಇರ್ಬೋದು. ಅದೇ ಥರ ಇದರಲ್ಲಿ ನೋಡಿದ್ರೆ ನಿಮಗೆ ರೇಂಜ್ ಯಾವ ಥರ ಇರುತ್ತೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋದು ಒಂದು 100 ರಿಂದ 120 km ತನಕ ರೇಂಜ್ ಇರುತ್ತೆ. ಸೊ ಇದರಿಂದ ಇದು ನಾವು ತುಂಬಾ ಕ್ರೂಸಿಂಗ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಇದು ಆ್ಯಪ್ ಫಾರ್ ಅರ್ಬನ್ ಆ್ಯಂಡ್ ಸಿಟಿ ರೈಡಿಗೆ ತುಂಬಾ ಆ್ಯಪ್ಟ್ ಆಗಿರುತ್ತೆ. ಆಫ್ ರೋಡಿಂಗು ತುಂಬಾ ಆಫ್ ರೋಡಿಂಗ್ ಇದರಲ್ಲಿ ಚಾನ್ಸಸ್ ಇರಲ್ಲ. ಬೇಸ್ಡ್ ಆನ್ ಅದರ ಬಿಲ್ಟ್ ನೋಡಿದ್ರೆ ನಮ್ಗೆ ಅನಿಸ್ತಾ ಇದೆ. ಬಟ್ ಇದು ಪ್ರೊಡಕ್ಷನ್ ಬಂದಿದ ಮೇಲೆ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ. ಇದು ಬಂದ್ಬಿಟ್ಟು ಮುಂದಿನ ವರ್ಷ 2026 ಲಾಂಚ್ ಮಾಡೋ ಸಾಧ್ಯತೆಗಳಿದೆ. ಇದು ಒಂದು ಬೆಲ್ಟ್ ರಿವನ್. ಅದೇ ಥರ ಇದರಲ್ಲಿ ರೈಡ್ ಮೋಡ್ಸ್ ಇದೆ, ಟ್ರ್ಯಾಕ್ಷನ್ ಮೋಡ್ಸ್ ಇದೆ. ಅದೇ ಥರ ಇದರಲ್ಲಿ ಕೊಟ್ಟಿರುವ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿದ್ರೆ ನಿಮ್ಗೆ ಟಚ್ ಇದೆ, ಬ್ಲೂಟೂತ್ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ನಾವು ಫೋನ್ನ ಅದ್ರ ಮುಖಾಂತರ ಕನೆಕ್ಟ್ ಮಾಡಿದ್ರೆ ಇದನ್ನ ಬಂದ್ಬಿಟ್ಟು ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಂದ್ಬಿಟ್ಟು ಈ ಬೈಕ್ನ ನಾವು ಫೋನ್ ಮುಖಾಂತರ ಮಾಡ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಇದರ ಒಂದು ಜಸ್ಟ್ ನಮಗೆ ತಿಳಿದಿರೋ ಒಂದು ಫ್ಯೂ ಥಿಂಗ್ಸ್. ಸೀಟ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಸ್ಲೀಕ್ ಆಗಿದೆ. ಪ್ಲಸ್ ಸ್ಪ್ಲಿಟ್ ಸೀಟ್ಸ್ ಕೊಟ್ಟಿದ್ದಾರೆ. ಸೊ ಕಂಫರ್ಟ್ ಹೆಂಗಿದೆ ಅಂತ ನಾವು ಅದನ್ನ ಓಡಿಸುವಾಗಲೇ ನಮ್ಗೆ ಗೊತ್ತಾಗುತ್ತೆ. ಪ್ಲಸ್ ಹಿಂದೆ ಮೋನೋ ಶಾಕ್ಸ್ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ಕಡೆ ನೋಡಿದ್ರೆ ರಾಯಲ್ ಎನ್ಫೀಲ್ಡ್ನ ಒಂದು ಅಥೆಂಟಿಕ್ ಸರ್ಕ್ಯುಲರ್ ಟೈಲ್ ಲ್ಯಾಂಪ್ ಆಗಲಿ, ಇಂಡಿಕೇಟರ್ಸ್ ಆಗಲಿ, ಹೆಡ್ ಲ್ಯಾಂಪ್ ಆಗಲಿ ಎಲ್ಲ LED ಒಂದು ಸರ್ಕ್ಯುಲರ್ ಬೇಸ್ಡಲ್ಲಿ ಕೊಟ್ಟಿರೋದು ನೋಡಿದ್ರೆ ಅದು ಒಂದು ಅಥೆಂಟಿಕ್ ಹಂಗೆ ಬಂದ್ಬಿಟ್ಟು ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ತುಂಬಾ ಸ್ಲೀಕ್ ಆಗಿರೋ ಒಂದು ಶಾಶೀಸ್ ನಾವೆಲ್ಲ ಕಡೆ ನೋಡ್ಬೋದು. ಸೊ ಈ ರಾಯಲ್ ಎನ್ಫೀಲ್ಡ್ ಒಂದು ಫ್ಲೈಯಿಂಗ್ ಫ್ಲೀ C6ನ ಒಂದು ಫಸ್ಟ್ ಲುಕ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಟ್ಸ್ ಮೀ ಗಿರಿ ಸೈನಿಂಗ್ ಆಫ್ ಕನ್ನಡ ಡ್ರೈವ್ಸ್ಪಾರ್ಕ್. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. ಅಂಟಿಲ್ ದೆನ್ ಸ್ಟೇ ಸೇಫ್ ಅಂಡ್ ರೈಡ್ ಸೇಫ್.